ಏಕದಿನ ವಿಶ್ವಕಪ್ನಲ್ಲಿ ಟೀಂ ಇಂಡಿಯಾದೊಂದಿಗೆ ಇಡೀ 140 ಕೋಟಿ ಭಾರತೀಯರ ಕನಸು ನುಚ್ಚು ನೂರಾಗಿದೆ. ವಿಶ್ವಕಪ್ ಪ್ರಶಸ್ತಿಯ ಕನಸು ಕನಸಾಗಿಯೇ ಉಳಿದಿದೆ. ಇಡೀ ಪಂದ್ಯದಲ್ಲಿ ಆರಂಭದಲ್ಲೇ ಹಿಡಿತ ಸಾಧಿಸಿದ್ದ ಆಸ್ಟ್ರೇಲಿಯಾ ಟೀಂ ಇಂಡಿಯಾವನ್ನ ಆರಂಭದಲ್ಲೇ ಪಂದ್ಯದಿಂದ ಹೊರಹಾಕಿತು. ಮೊದಲು ಭಾರತವನ್ನ 240 ರನ್ಗಳಿಗೆ ಸೀಮಿತಗೊಳಿಸಿದ ಕಾಂಗರೂ ಪಡೆ ಈ ಸವಾಲನ್ನ 43 ಓವರ್ಗಳಲ್ಲಿ 4 ವಿಕೆಟ್ ಕಳೆದುಕೊಂಡು ಕಂಪ್ಲೀಟ್ ಮಾಡಿತು. ಈ ಮೂಲಕ ಆಸ್ಟ್ರೇಲಿಯಾ 6ನೇ ಬಾರಿಗೆ ವಿಶ್ವಕಪ್ ಗೆದ್ದುಕೊಂಡ್ರೆ ಇತ್ತ ಟೀಂ ಇಂಡಿಯಾ ತವರಿನಲ್ಲಿ ವಿಶ್ವ ಚಾಂಪಿಯನ್ ಆಗೋ ಅವಕಾಶವನ್ನ ಕೈಚೆಲ್ತು. ಈ ವಿಶ್ವಕಪ್ನ ನಾಯಕ ರೋಹಿತ್ ಶರ್ಮಾ ಸೇರಿದ ಹಾಗೆ ತಂಡದ ಕೆಲವು ಆಟಗಾರರಿಗೆ ಕೊನೆಯ ಏಕದಿನ ವಿಶ್ವಕಪ್ ಆಗಿದ್ದು ಸೋಲಿನ ನಂತರ ಇಡೀ ತಂಡವೇ ಮೈದಾನದಲ್ಲಿ ಕಣ್ಣೀರಿಟ್ಟು ಅದರಲ್ಲೂ ತಂಡವನ್ನ ಫೈನಲ್ ತನಕ ಅಜೇಯರಾಗಿ ಮುನ್ನಡೆಸಿದ ರೋಹಿತ್ ಶರ್ಮಾ ಕಣ್ಣೀರ್ ಹಾಕುತ್ತಾ ಮೈದಾನ ತೊರೆದಿದ್ದು ಅಭಿಮಾನಿಗಳ ಕಣ್ಣೀರ ಕಟ್ಟೆ ಒಡೆಯೋ ಹಾಗೆ ಮಾಡಿತು. ಸೋಲಿನ ನಂತರ ನಾಯಕ ಕೊಹ್ಲಿ ಸೇರಿದ ಹಾಗೆ ಅನೇಕ ಆಟಗಾರರು ಮೈದಾನದಲ್ಲೇ ಕಣ್ಣೀರಿಟ್ಟರು. ಒಂದು ಹಂತದ ತನಕ ಕಣ್ಣೀರನ್ನ ಅದುಮಿಟ್ಟುಕೊಂಡಿದ್ದ ರೋಹಿತ್ಗೆ ಅಂತಿಮವಾಗಿ ದುಃಖ ತಡೆಯೋದಕ್ಕಾಗಲಿಲ್ಲ. ಮೈದಾನದಿಂದ ಡ್ರೆಸ್ಸಿಂಗ್ ರೂಮ್ನತ್ತ ಅವಸರವಾಗಿ ಹೋಗ್ಬಿಟ್ರು. ಅಷ್ಟರಲ್ಲಾಗ್ಲೇ ರೋಹಿತ್ ಕಣ್ಣಿನಿಂದ ಕಣ್ಣೀರು ಸುರಿಯೋದಕ್ಕೆ ಶುರುವಾಗಿದ್ವು. ಕಳೆದೊಂದು ತಿಂಗಳಿಂದ ಒಂದು ಪ್ರಶಸ್ತಿಗಾಗಿ ನಾಯಕ ರೋಹಿತ್ ಶರ್ಮಾ ತಂಡವನ್ನ ಮುನ್ನಡೆಸಿದ್ದ ಪರಿ ಅಸಾಮಾನ್ಯವಾಗಿತ್ತು. ಆದ್ರೆ ಕೊನೆ ಹಂತದಲ್ಲಿ ಪ್ರಶಸ್ತಿ ಕೈತಪ್ಪಿದ ಹತಾಶೆ ನಾಯಕ ರೋಹಿತ್ ಶರ್ಮಾ ಅವರ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಈ ದುಃಖದಲ್ಲಿ ರೋಹಿತ್ ಕಣ್ಣೀರ್ ಹಾಕ್ತಾ ಮೈದಾನದಿಂದ ಡ್ರೆಸ್ಸಿಂಗ್ ರೂಮ್ನತ್ತ ತೆರಳಿದ್ರು.